ಕನ್ನಡ ಕೋಗಿಲೆ ಖ್ಯಾತಿಯ ಪುಟಾಣಿ ಗಾಯಕ ಅರ್ಜುನ್ ಇಟಗಿ ಎಸ್ಪಿಬಿ ಅವರ ಅಗಲುವಿಕೆಗೆ ಕಂಬನಿ ಮಿಡಿದಿದ್ದಾರೆ. ನನ್ನ ಪ್ರೀತಿಯ ಎಸ್ಪಿ ಬಾಲಸುಬ್ರಹ್ಮಣ್ಯನ್ ಸರ್, ನೀವು ಯಾಕೆ ಬಿಟ್ಟು ಹೋದ್ರಿ? ನೀವು ಸಂಗೀತಕ್ಕೆ ದೊಡ್ಡ ದೇವರು. ನಾನು ನಿಮ್ಮ ಹಾಡು ಕೇಳ್ತಾ, ನಿಮ್ಮ ಹಾಡನ್ನ ಹಾಡ್ತಾ ಸಂಗೀತ ಕಲಿತಿದ್ದು ಅಂತ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ನನ್ನ ಪ್ರೀತಿಯ ಎಸ್ಪಿಬಿ ಬಾಲಸುಬ್ರಹ್ಮಣ್ಯಂ ಸರ್ಗೆ, ಅವರು ನಮ್ಮನ್ನ ಇಡೀ ಕರ್ನಾಟಕನ ಇವತ್ತು ಬಿಟ್ಟು ಹೋಗಿದ್ದಾರೆ. ನೀವು ಯಾಕೆ ಬಿಟ್ಟು ಹೋದ್ರಿ ಸರ್? ನೀವು ಯಾಕೆ ಬಿಟ್ಟು ಹೋದ್ರಿ? ಇಡೀ ಕರ್ನಾಟಕ ನೀವು ಬಿಟ್ಟು ಹೋಗಿದ್ದಕ್ಕೆ ತುಂಬ ಅಳ್ತಾ ಇದೆ. ನೀವು ಸಂಗೀತಕ್ಕೆ ದೊಡ್ಡ ದೇವರು. ನಾನು ಸಂಗೀತ ಕಲಿಬೇಕಂದ್ರೆ ನಿಮ್ಮ ಸಾಂಗೇ ಕಲ್ತಿದ್ದೆ. ನಿಮ್ಮ ಸಾಂಗ್ ಅಂದರೆ ನಂಗೆ ತುಂಬ ಇಷ್ಟ. ತುಂಬ ಸಾಂಗ್ ಕೇಳಿದ್ದೀನಿ. ನಿಮ್ಮ ಥರ ನೀವು ಯಾವ್ಯಾವ ಸಾಂಗ್ ಹೇಳಿದ್ರು ಅಷ್ಟು ಸಾಂಗ್ ನಾನು ಕೇಳ್ತೀನಿ. ಮತ್ತು ನಿಮ್ಮ ಸಾಂಗು ನಿಮ್ಮ ಸಾಂಗು ನನಗೂ ತುಂಬ ಇಷ್ಟ. ನಾನು ಹಾಡ್ತೀನಿ. ನೀವೇ ನಮಗೆ ಸಂಗೀತದ ದೊಡ್ಡ ದೇವರು. ಸಂಗೀತಕ್ಕೆ ನೀವು ದೊಡ್ಡ ದೇವರು. ನೀವೇಕೆ ಬಿಟ್ಟು ಹೋಗಿದ್ರಿ ಸರ್? ಇಡೀ ಕರ್ನಾಟಕನ ನಗಿಸಿದ್ರಿ, ಖುಷಿ ಪಡಿಸಿದ್ರಿ. ನಮ್ಮ ಇಡೀ ಕರ್ನಾಟಕನ್ನೇ, ಇಡೀ ಇಂಡಿಯಾನು ನಗಿಸಿದ್ರಿ ನೀವು. ಇವತ್ತು ನೀವು ಬಿಟ್ಟು ಹೋಗ್ತಾ ಇದ್ದೀರಾ. ಇಡೀ ಪ್ರಪಂಚನೇ ಹೇಳ್ತಾ ಇದೆ ನೀವು ಬಿಟ್ಟು ಹೋಗ್ಬಾರ್ದಿತ್ತು, ಆದರೆ ಬಿಟ್ಟು ಹೋಗಿದ್ದೀರಾ. ಯಾಕೆ ಬಿಟ್ಟು ಹೋದ್ರಿ ಸರ್? ನಿಮ್ಮಿಂದ ನಾನು ಬೆಳೆದೆ. ನಿಮ್ಮ ಸಾಂಗ್ ಅಂದರೆ ನನಗೂ ತುಂಬ ಇಷ್ಟ. ನಿಮ್ಮಿಂದನೂ ನಾನು ಬೆಳೆದೆ. ನಿಮ್ಮ ಆಶೀರ್ವಾದದಿಂದ ತುಂಬ ನನ್ನಂಥ ನಿಮ್ಮ ಶಿಷ್ಯಂದರು ಮತ್ತು ನನ್ನಂಥ ಕಲಾವಿದರು ಎಲ್ಲ, ಇಡೀ ಸಂಗೀತದ ಶಿಷ್ಯಂದರು ಎಲ್ಲ ನಿಮ್ಮ ಹಾಡು ಕೇಳಿನೇ ಬೆಳೆದಿದ್ದಾರೆ. ನಿಮ್ಮ ಹಾಡು ಎಲ್ಲ ಇಡೀ ಸಂಗೀತಕ್ಕೇ ತುಂಬ ಇಷ್ಟ ಆಯಿತು. ನೀವು ನಮ್ಮನ್ನ ಇವತ್ತು ಬಿಟ್ಟು ಹೋಗಿದ್ದೀರ. ಇಡೀ ಕಲಾವಿದರಿಗೂ, ಇಡೀ ಜಗತ್ತಿಗೂ ತುಂಬ ಬೇಜಾರಾಗ್ತಾ ಇದೆ. ಅಳ್ತಾ ಇದ್ದೀವಿ ಎಲ್ಲರೂ. ನೀವು ನಗಿಸ್ತಿದ್ರಿ, ನಮ್ಮನ್ನೆಲ್ಲರನ್ನೂ ಹಾಡಿ ಖುಷಿ ಪಡಿಸ್ತಿದ್ರಿ.